ಇನ್ನು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ದಲಿತ ಮುಖಂಡ ಶಿವರಾಮ ಮೇಲೆ ನಡೆದಿದ್ದ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರು ಮಂದಿಯನ್ನು ಈಗ ಬಂಧಿಸಲಾಗಿದೆ. ಮಡೆ ಸ್ನಾನ ವಿರೋಧಿಸಿದ್ದ ಶಿವರಾಮ್ ಮೇಲೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಹಲ್ಲೆ ನಡೆದಿತ್ತು. ಶಿವರಾಮ್ ಅವರನ್ನು ಅಟ್ಟಾಡಿಸಿ ಥಳಿಸಲಾಗಿತ್ತು. ಈ ಬಗ್ಗೆ ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಕುಕ್ಕೆಯಲ್ಲಿ ಆರು ಮಂದಿಯನ್ನು ಅರೆಸ್ಟ್ ಮಾಡಿದ್ದಾರೆ. ದೇವರಿಗೆ ಬಲಿವಾದ ಇದಕ್ಕೆ ಸಂಬಂಧಪಟ್ಟಂತೆ ಮಾತಾಡೋಣ. ನಮ್ಮ ಪ್ರತಿನಿಧಿ ಸುಕೇಶ್ ಮಂಗಳೂರಿನಿಂದ ಸಂಪರ್ಕಿಸಿದ್ದಾರೆ. ಸುಕೇಶ್, ಈಗ ಅರೆಸ್ಟ್ ಆದವರೆಲ್ಲ ಯಾರು? ಅಲ್ಲ, ನನಗೆ ಕನೆಕ್ಟ್ ಆಗ್ತಿಲ್ಲ. ಅವರ ಸಂಪರ್ಕ ಇನ್ನೂ ಸಾಧ್ಯ ಆಗಿಲ್ಲ. ಬಹುಶಃ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಮೊನ್ನೆ ಮಡೆ ಸ್ನಾನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲೆಯ ಮೇಲೆ ಉರುಳು ಸೇವೆ ಮಾಡಿದ ವಿಚಾರಕ್ಕೆ ಶಿವರಾಮ್ ಅವರು ಆಕ್ಷೇಪ ವ್ಯಕ್ತಪಡಿಸಿ, ಜೊತೆಗೆ ಈ ಬಾರಿ ಪ್ರತಿಭಟಿಸೋದಕ್ಕೆ ಅವರು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ತೆರಳಿದಾಗ ಅಲ್ಲಿಯ ದೇವಳದ ಸಿಬ್ಬಂದಿ ಮತ್ತು ಕೆಲವರು ಅಲ್ಲಿ ಸೇರಿದ್ದವರು ಅದರ ಮೇಲೆ ಹಲ್ಲೆಯನ್ನು ಮಾಡಿದರು ಅವರ ಮೇಲೆ. ಇದಕ್ಕೆ ಸಂಬಂಧಪಟ್ಟಂತೆ ರಾಜ್ಯಾದ್ಯಂತ ದಲಿತ ಸಂಘಟನೆಗಳು ಇದಕ್ಕೆ ಪ್ರತಿಭಟನೆ ಕೂಡ ವ್ಯಕ್ತಪಡಿಸ್ತಾ ಇದೆ. ಸಮಾಜ ಕಲ್ಯಾಣ ಸಚಿವ ನಾರಾಯಣಸ್ವಾಮಿ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ವರದಿ ತರಿಸಿಕೊಳ್ಳುವ ಮಾಹಿತಿಯನ್ನು ನೀಡಿದ್ದಾರೆ. ಈಗ ಸುಕೇಶ್ ನಮ್ಮ ಜೊತೆ ಮತ್ತೆ ಸಂಪರ್ಕ ಇದೆ. ಸುಕೇಶ್, ಅರೆಸ್ಟ್ ಆಗಿರೋರೆಲ್ಲ ಯಾರು? ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ಈಗಾಗಲೇ ಆರು ಜನರನ್ನು ಬಂಧಿಸಲಾಗಿದೆ. ಅವ್ರ ಬಗ್ಗೆ ಇನ್ನೂ ಸ್ಪಷ್ಟ ಮಾಹಿತಿ ಇಲ್ಲ. ನಮ್ಮ ಪ್ರತಿನಿಧಿ ಜೊತೆ ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ಮತ್ತೆ ಅವ್ರನ್ನ ಸಂಪರ್ಕಿಸೋಣ. ಸೊ ಒಟ್ಟಾರೆ ಇದಕ್ಕೆ ಸಂಬಂಧಪಟ್ಟಂತೆ ಪ್ರತಿಭಟನೆಗಳು ಸತತವಾಗಿ ನಡೀತಾ ಇದೆ. ಬೆಂಗಳೂರಿನಲ್ಲೂ ಕೂಡ ಇವತ್ತು ಪ್ರತಿಭಟನೆ ನಡೆಯಿತು.